ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ರಮ್ಯಾ. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಫ್ರಿಜ್ನ ಡೀಪ್ ಕ್ಲೀನ್ ಮಾಡ್ತಿದ್ದೆ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂತಲ್ವಾ, ಹಾಗಾಗಿ ಒಂದ್ಸಲ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೆ. ನಾನು ಹೇಗೆ ಫ್ರಿಜ್ನ ಡೀಪ್ ಕ್ಲೀನ್ ಮಾಡ್ತೀನಿ, ಹಾಗೆ ಐಟಮ್ಸ್ನ ಸ್ಟೋರ್ ಮಾಡೋಕ್ಕೆ ಕೆಲವೊಂದು ಚಿಕ್ಕ ಚಿಕ್ಕ ಟ್ರಿಕ್ಸ್ನ ಯೂಸ್ ಮಾಡ್ತೀನಿ. ಆ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬನ್ನಿ ಕ್ಲೀನ್ ಮಾಡೋಣ. ನಾನಿಲ್ಲಿ ಮೊದಲಿಗೆ ಎಲ್ಲ ಐಟಮ್ಸ್ನ ಖಾಲಿ ಮಾಡ್ತಾಯಿದ್ದೀನಿ. ಮೇಲ್ಗಡೆ ಕವರು ಅದನ್ನೆಲ್ಲ ತೆಗೆದುಬಿಟ್ಟು ವಾಶ್ ಮಾಡಿ ಚೆನ್ನಾಗಿ ಒಣಗಿಸಿ ಮತ್ತೆ ಹಾಕ್ತೀನಿ. ಎಲ್ಲ ನೀಟಾಗಿ ಖಾಲಿ ಮಾಡ್ಕೊಳ್ಳೋಣ ಫಸ್ಟ್ ಐಟಮ್ಸ್ನೆಲ್ಲ. ಮತ್ತು ಇನ್ನೊಂದು, ಫ್ರಿಜ್ನ ನಾವು ಕ್ಲೀನ್ ಮಾಡೋಕ್ಕಿಂತ 1 ಅವರ್ ಮುಂಚೆ ಆಫ್ ಮಾಡಿಬಿಡ್ಬೇಕು. ಆವಾಗ ಅದೇನು ಐಸ್ ಗಿಡ್ಡೆ ಥರ ಇರುತ್ತಲ್ಲ, ನೀರೆಲ್ಲ ಸೋರ್ಕೊಂಡಿರುತ್ತೆ, ನಮಗೆ ಕ್ಲೀನ್ ಮಾಡೋಕ್ಕೂ ಕೂಡ ಈಸಿ ಆಗುತ್ತೆ. ಆಮೇಲೆ ನೀಟಾಗಿ ಅದು ಸ್ಪೇರ್ಸ್ ಏನು ಸಪ್ರೇಟ್ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡ್ತಾಯಿದ್ದೀನಿ. ವಾಶ್ ಮಾಡಿಬಿಟ್ಟು ನೀರು ಸೋರ್ಲಿಕ್ಕೆ ಅಂತ ಅಂದ್ಬಿಟ್ಟು ಇಟ್ಬಿಡ್ತೀನಿ. ನಾನೀಗ ಫ್ರಿಡ್ಜ್ ಬ್ಯಾಕ್ ಇರುತ್ತಲ್ಲ, ಅಲ್ಲಿ ಈ ಥರ ಒಂದು ವಾಟ್ರ್ ಸ್ಟೋರ್ ಆಗೋಕ್ಕೆ ಅಂತ ಇಟ್ಟಿರ್ತಾರೆ. ಅದನ್ನು ನಾವು ಯಾವಾಗಲೂ ಕ್ಲೀನ್ ಮಾಡ್ಕೋಬೇಕು. ಯಾಕೆಂದರೆ ಇದರಲ್ಲಿ ನಾವು ಕರೆಂಟ್ ಹೋದಾಗ ಅಥವಾ ತುಂಬ ಹೊತ್ತು ಫ್ರಿಡ್ಜ್ ಆಫ್ ಆದಾಗ ನೀರೆಲ್ಲ ಅದರೊಳಗಡೆ ಇಳಿದ್ಬಿಟ್ಟಿರುತ್ತೆ. ಈ ನೀರನ್ನ ನಾವು ಅವಾಗವಾಗ ಕ್ಲೀನ್ ಮಾಡದೆ ಹಾಗೆ ಬಿಟ್ಟರೆ ಸೊಳ್ಳೆಗಳಾಗೋ ಸಾಧ್ಯತೆ ಇರುತ್ತೆ, ಹಾಗೆ ಸ್ಮೆಲ್ ಕೂಡ ಬರುತ್ತೆ. ಆದ್ದರಿಂದ ಅದನ್ನು ಕೂಡ ತಕ್ಕೊಂಡು ನೀಟಾಗಿ ವಾಶ್ ಮಾಡಿ ಮತ್ತೆ ಅದೇ ರೀತಿ 2 ಸ್ಕ್ರೂ ಇರುತ್ತೆ, ಫಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಹಿಂದೆ ಎಲ್ಲ ನೀಟಾಗಿ ಒರೆಸ್ಕೊತೀನಿ ಕೂಡ. ನಾನು ಇಲ್ಲಿ ಹೋಮ್ ಮೇಡ್ ಕ್ಲೀನರ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ದೊಡ್ಡ ಗಾತ್ರದ ನಿಂಬೆಹಣ್ಣು ಜ್ಯೂಸ್ ತೊಗೊತಾ ಇದ್ದೀನಿ. ಹಾಗೆ ಒಂದು ದೊಡ್ಡ ಸ್ಪೂನ್ನಷ್ಟು ಬೇಕಿಂಗ್ ಸೋಡಾ ಹಾಕ್ತಾಯಿದ್ದೀನಿ. ಬೇಕಿಂಗ್ ಸೋಡಾ ಇಲ್ಲ ಅಂದರೆ ಅಡುಗೆ ಸೋಡಾ ಕೂಡ ಹಾಕ್ಬೋದು. ಹಾಗೆ ನೀವು ಸೋಪಿನ ಪೌಡರ್ ಇದ್ದರೆ ಅದನ್ನೇ ಸೇರಿಸ್ಕೊಳ್ಳಿ. ನಾನಿಲ್ಲಿ ಲಿಕ್ವಿಡ್ನ ತೊಗೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಒಳಗಡೆ ಹಾಕ್ಕೊಂಡು ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟಕ್ಕೆ ರೆಡಿ ಮಾಡ್ಕೊಳ್ಳಿ. ಕ್ಲೀನರ್ ರೆಡಿ ಆಯಿತು. ನಾವು ಇದನ್ನು ಯೂಸ್ ಮಾಡೋದ್ರಿಂದ ಫ್ರಿಡ್ಜು ಒಂದೊಂದು ಸಲ ಸ್ಮೆಲ್ ಬರ್ತಾ ಇರುತ್ತಲ್ವ, ಆ ಸ್ಮೆಲ್ ಕೂಡ ಇರೋಲ್ಲ. ಯಾಕೆಂದರೆ ನಾವು ನಿಂಬೆಹಣ್ಣು ಯೂಸ್ ಮಾಡಿರೋದ್ರಿಂದ ಮತ್ತು ಲಿಕ್ವಿಡ್ ಯೂಸ್ ಮಾಡಿರೋದ್ರಿಂದ ಘಮ ಚೆನ್ನಾಗಿರುತ್ತೆ, ಬ್ಯಾಡ್ ಸ್ಮೆಲ್ಲೆಲ್ಲ ಹೋಗುತ್ತೆ. ಇದು ಕೂಡ ಒಂದು ಟಿಪ್ಪು. ಈಗ ಅದನ್ನು ನಾನು ಎಲ್ಲ ಕಡೆ ಸ್ಪ್ರೇ ಮಾಡಿಕೊಂಡು ಹಾಗೆ ಸ್ಕ್ರಬ್ಬರ್ ತೊಗೊಂಡು ನೀಟಾಗಿ ಎಲ್ಲ ಕಡೆ ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ನಾನಿಲ್ಲಿ ಏನು ಫ್ರೀಝರ್ ಇದೆ ಅದ್ರ ಕೆಳಗಿಂದು ತೆಗ್ದಿಲ್ಲ, ಅದನ್ನು ಲಾಸ್ಟಿಗೆ ತೆಗೆದು ವಾಶ್ ಮಾಡಿಕೊಂಡು ಮತ್ತೆ ಫಿಕ್ಸ್ ಮಾಡ್ತೀನಿ. ಏಕೆಂದರೆ ಅದನ್ನು ಈಗಲೇ ತೆಗೆದುಬಿಟ್ರೆ ನೀರು ಕೆಳಗಡೆ ಸೋರ್ತಾ ಇರುತ್ತೆ, ಅವಾಗ ಕ್ಲೀನ್ ಮಾಡ್ಬೇಕಾದ್ರೆ ಸರಿ ಅನಿಸಲ್ಲ. ಲಾಸ್ಟಿಗೆ ಒಂದು ಒಣ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಳ್ಳಿ, ಅದು ಫುಲ್ಲು ಡ್ರೈ ಆಗ್ಲಿಕ್ಕೆ ಬಿಡಿ. ನಾವಾಗಲೇ ಏನು ತೊಳೆದು ಒಣಗಲಿಕ್ಕೆ ಅಂತ ಇಟ್ಟಿದ್ವಲ್ಲ ಆ ಸ್ಪೇರ್ಸು, ಅದೆಲ್ಲವನ್ನು ನೀಟಾಗಿ ಡ್ರೈ ಮಾಡಿಕೊಂಡು ಮತ್ತೆ ಅದೇ ಜಾಗಕ್ಕೆ ಫಿಕ್ಸ್ ಮಾಡ್ಕೊಂಬಿಡೋಣ. ನಿಮಗೆ ಮಾರ್ಕೆಟಲ್ಲಿ ಸಿಂಥೆಟಿಕ್ ರೋಲ್ ಅಂತ ಸಿಗುತ್ತೆ. ನಾನಿಲ್ಲಿ ಇದು ನನ್ನ ಮಗಳು ಸ್ಕೂಲಲ್ಲಿ ಕೊಟ್ಟಿದ್ದರು ಬೈಂಡ್ ಮಾಡೋಕ್ಕೆ ಅಂತ, ಉಳಿದಿತ್ತು, ಅದನ್ನೇ ಯೂಸ್ ಮಾಡ್ಕೊತಾ ಇದ್ದೀನಿ. ಅದನ್ನು ಕರೆಕ್ಟಾಗಿ ಅಳತೆ ನೋಡಿಕೊಂಡು ಕಟ್ ಮಾಡಿಕೊಂಡು ಈ ಥರ ಫ್ರಿಡ್ಜ್ ಸೈಡ್ ಬರುತ್ತಲ್ಲ ಅಲ್ಲೆಲ್ಲ ಈ ಥರ ಇಟ್ಕೊಳ್ಳೋಣ. ಏನಂದರೆ ನಾವು ಸಾಸು ಕೆಚಪ್ಪು ಅದು ಇದು ಇಡ್ತೀವಿ, ಸಮ್ಟೈಮ್ಸ್ ಕೆಳಗಡೆ ಚೆಲ್ಲಿದ್ರೂ ಕೂಡ ಫ್ರಿಡ್ಜ್ ಏನು ಕರೆ ಥರ ಆಗೋಲ್ಲ, ನೀಟಾಗಿರುತ್ತೆ. ಈ ಶೀಟ್ನ ಎಸ್ಬಿಡ್ಬೋದು. ಇದು ಕೂಡ ಒಂದು ಟಿಪ್ಪು. ಟೊಮೆಟೊನೂ ಅಷ್ಟೇ, ಟೊಮೆಟೊ ಕೆಳಗೂ ಕೂಡ ಆ ಶೀಟ್ನ ಹಾಕಿದ್ದೀನಿ. ಟೊಮೆಟೊನ ನೀವು ಕವರ್ ಒಳಗಡೆ ಸ್ಟೋರ್ ಮಾಡೋಕ್ಕೆ ಹೋಗಬೇಡಿ, ಗಾಳಿ ಆಡೋ ಥರ ಇರಬೇಕು, ಇಲ್ಲಾಂದರೆ ಟೊಮೆಟೊ ಎಲ್ಲ ಹಾಳಾಗ್ಬಿಡುತ್ತೆ ನೀರಾಗಿ. ಕೆಳಗಡೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸ್ಟೋರ್ ಮಾಡೋಕೆ ಕೊಟ್ಟಿರ್ತಾರೆ ಈ ಥರ, ಅದಕ್ಕೂ ಅಷ್ಟೇ ಕೆಳಗಡೆ ನಾನು ಇದೇ ಶೀಟ್ನ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಈರುಳ್ಳಿ ಸಿಪ್ಪೆ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಕೆಳಗಡೆ ಹೋಗ್ಬಿಟ್ಟು ತುಂಬ ಗಲೀಜು ಥರ ಆಗಿಬಿಡುತ್ತೆ. ಈ ಥರ ಇದ್ದಾಗ ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೊಬೋದು. ಒಂದು ಸೈಡ್ ಈರುಳ್ಳಿ ಬೆಳ್ಳುಳ್ಳಿ ಮತ್ತು ಆಲೂಗೆಡ್ಡೆ ಇವು ಮೂರನ್ನು ನಾನು ಕೆಳಗಡೆ ಸ್ಟೋರ್ ಮಾಡ್ತೀನಿ. ಈಗ ಮೇಲೆ ಫ್ರೀಝರ್ ಇರುತ್ತಲ್ಲ, ಇಲ್ಲಿ ನಾನು ಒಂದರಲ್ಲಿ ತೆಂಗಿನಕಾಯಿ ಇರುತ್ತಲ್ಲ ಆ ತುರಿನ ತುರ್ದು ಈ ಥರ ಫ್ರೀಝರಲ್ಲಿ ಇಟ್ಕೋತೀನಿ. ಒಂದು 15 to 20 ಡೇಸು ಫ್ರೆಶ್ ಆಗಿರುತ್ತೆ. ಹಾಗೆ ಇನ್ನೊಂದು ಕೆನೆ ಇಟ್ಕೊಂಡಿದ್ದೀನಿ. ಮಾರ್ಕೆಟಲ್ಲಿ ಈ ಥರ ಸಿಗುತ್ತೆ ಶೀಟ್ಸು.
ಇದನ್ನು ಕೂಡ ನಾನು ಹಾಕ್ಕೊತಾ ಇದ್ದೀನಿ, ಏಕೆಂದರೆ ಕೆಳಗಡೆ ವೈಟ್ ಇದೆಯಲ್ಲ ಅಲ್ಲೆಲ್ಲ ಏನು ಚೆಲ್ಲಿದ್ರೂ ಸಹ ಕರೆ ಆಗಲ್ಲ, ಕ್ಲೀನ್ ಮಾಡೋದು ಈಸಿ ಇರುತ್ತೆ. ಹಾಗಾಗಿ ಇದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಕಂಟೈನರ್ ಕೊಟ್ಟಿರ್ತಾರಲ್ಲ ಅಲ್ಲಿ ನಾನು ಪೂರ್ತಿಯಾಗಿ ತುಂಬ ರೇರಾಗಿ ಯೂಸ್ ಮಾಡೋಂಥ ಕಾಳುಗಳನ್ನೆಲ್ಲ ಇಡ್ತಾ ಇದ್ದೀನಿ, ಹುಳ ಆಗಲ್ಲ ಅದಕ್ಕೋಸ್ಕರ. ಹಾಗೆಯೇ ತಿಂಡಿ ಮಾಡಲಿಕ್ಕೆ ಕಂಪಲ್ಸರಿ ಬೇಕೇ ಬೇಕು ಅನ್ನಂಗೆ ಆಗ್ಬಿಡುತ್ತೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಇದನ್ನು ತುಂಬ ದಿನ ಸ್ಟೋರ್ ಮಾಡಬೇಕು ಅಂದರೆ ಈ ಥರ ಟಿಶ್ಯೂ ಪೇಪರ್ ಒಳಗೆ ಸುತ್ತಬಿಟ್ಟು ಇಟ್ಕೊಳ್ಳಿ ಒಂದು ಕಂಟೈನರಲ್ಲಿ. ತುಂಬ ದಿನದವರೆಗೂ ಫ್ರೆಶ್ ಆಗಿರುತ್ತೆ, ನಾವು ಯೂಸ್ ಮಾಡ್ಬೋದು. ಈ ಕವರ್ನ ಚೇಂಜ್ ಮಾಡ್ತಾಯಿರಿ. ನಿಂಬೆಹಣ್ಣು ಸಹ ನಾನು ಅದೇ ಥರ ಕವರಲ್ಲಿ ಈ ಥರ ರೋಲ್ ಮಾಡಿ ಇಡ್ತಿದ್ದೀನಿ. ಇದರಿಂದ ತುಂಬ ದಿನದವರೆಗೂ ಇಡ್ಬೋದು, ಒಂಥರ ಬತ್ತಂಗೆ ಆಗಲ್ಲ, ಫ್ರೆಶ್ ಇರುತ್ತೆ. ಸೌತೆಕಾಯಿ ಕಟ್ ಮಾಡಿಬಿಟ್ಟಿರ್ತೀವಿ, ಆವಾಗ ಅದನ್ನು ಎತ್ತಿಡ್ಬೇಕಾದ್ರೆ ಈ ಥರ ರೋಲ್ ಮಾಡಿ ಇಟ್ಟರೆ ಮುಂದ್ಗಡೆ ಕಪ್ಪಾಗಲ್ಲ. ನೋಡಿ, ನಾನು ಈ ಥರ ಆರ್ಗನೈಸ್ ಮಾಡ್ಕೊತೀನಿ. ಕೆಳಗಡೆ ಪಾತ್ರೆಯಲ್ಲಿ ಹಾಲನ್ನ ಕಾಯಿಸಿ ಎತ್ತಿಟ್ಟಿದ್ದೀನಿ. ತರಕಾರಿಗಳನ್ನ ಈ ಥರ ಕವರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ತರಕಾರಿ ಆದಷ್ಟು 2-3 ದಿನಕ್ಕಷ್ಟೇ ತೊಗೊಂಬನ್ನಿ, ತುಂಬ ದಿನದವರೆಗೂ ಸ್ಟೋರ್ ಮಾಡೋದು ಅಷ್ಟು ಒಳ್ಳೇದಲ್ಲ. ದುಡ್ಡನ್ನ ಕೊಟ್ಟು ನಾವೇ ಆರೋಗ್ಯನ ಹಾಳು ಮಾಡ್ಕೊಂಡಂಗೆ ಆಗ್ಬಿಡುತ್ತೆ. ನೆಸೆಸಿಟಿ ಇದೆ ಅನ್ನೋದನ್ನು ಮಾತ್ರ ನಾವು ಫ್ರಿಜ್ಜಲ್ಲಿ ಇಡೋದು ತುಂಬ ಒಳ್ಳೆಯದು. 9 ಪಾಲಿಶು ಗಟ್ಟಿ ಆಗಬಾರ್ದು ಅಂದರೆ ಈ ಥರ ಫ್ರಿಜ್ಜಲ್ಲಿ ಇಡಿ, ತುಂಬ ದಿನದವರೆಗೂ ಕೂಡ ಇರುತ್ತೆ. ಒಳಗೆಲ್ಲ ಫುಲ್ಲು ಕ್ಲೀನ್ ಆಯಿತು. ಈಗ ನಾನು ಮೇಲೆ ಸಹ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫ್ರಿಜ್ಜು ಫುಲ್ಲು ಕ್ಲೀನ್ ಆಯಿತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಅದರಿಂದ ನನ್ನ ಮುಂದಿನ ವಿಡಿಯೋದ ನೋಟಿಫಿಕೇಷನ್ ಸಿಗುತ್ತೆ.